ಸಂಘಟನೆಗಳಿರೋದಕ್ಕೆ ನಮ್ಮದೇ ಆದಂಥ ಶಕ್ತಿಯುತವಾಗಿ ನಾವು ಕೆಲಸಗಳು ಮಾಡ್ತೀವಿ, ಸಾರ್ವಜನಿಕ ಬದುಕಲ್ಲಿ ನಮ್ಮದು ಸೇವೆ ಇರಲಿ ಅಂತಲೇ ಈ ಸಂಘಟನೆಗಳು ತಾಕೊಂಡಿರೋದು. ಹಂಗಾಗಿ ಇಂಥ ಸಂಘಟನೆಗಳು ಮತ್ತು ಎಲ್ಲ ಅಸೋಸಿಯೇಷನ್ಗಳು ಈಗ ಸಾಕಷ್ಟು ಅಸೋಸಿಯೇಷನ್ ಮಾಡ್ತವೆ. ನಾವೆಲ್ಲ ಒಂದು ಸಂದರ್ಭದಲ್ಲಿ ಮಾಡ್ತೀವಿ ಅಷ್ಟೇ, ಯಾವ್ದಾದ್ರು ವಾರ್ಷಿಕೋತ್ಸವ ಸಮಾರಂಭ, ಯಾವ್ದು ಅಗಲಿಕೆ ಆದಾಗ, ದೀರ್ಘಗಳು ಇದಾದಾಗ ಮಾಡ್ತೀವಿ. ಅದು ಸಂಘಟನೆ ಪ್ರತಿವಾರ ಮಾಡ್ತದಲ್ಲ, ಇದು ಎಲ್ಲರಿಗೂ ಮಾದರಿಯಾಗಲಿ ಅದೇ ರೀತಿ ಮಾದರಿಯಾಗಲಿ. ಅದೇ ರೀತಿ ಸರ್ಕಾರವೂ ಸಹ ಈಗಾಗಲೇ ಸಾಕಷ್ಟು ಹಾಸ್ಪಿಟಲ್ಗಳನ್ನು ಸರ್ಕಾರ ಮಾಡಿದ್ದಾರೆ. ಅಂದರೆ ವೈದ್ಯರುಗಳ ಕೊರತೆಗಳು ಇರ್ಬೋದು, ವೈದ್ಯರ ನಿರ್ಲಕ್ಷ್ಯ ಇರ್ಬೋದು, ಹಂಗಾಗಿ ಅಲ್ಲಿ ಸಾಕಷ್ಟು ಸಮಸ್ಯೆಗಳು ಇರ್ಬೋದು. ಆದರೆ ಇಂಥ ಸಂಘಟನೆಗಳು ನಮ್ಮ ಬಳಿಗೆ ಬರ್ತಾ ಇದೆ, ನಾವು ಆಸ್ಪತ್ರೆಗೆ ಹೋಗ್ಬೇಕಾಗಿಲ್ಲ. ನಾವು ಇರೋ ಜಾಗಕ್ಕೆ ಸಂಘಟನೆಗಳು ಅವರೇ ಒಂದು ಆಸ್ಪತ್ರೆ ಕರ್ಕೊಂಬಂದು ಇಲ್ಲಿ ಅವ್ರಿಗೆಲ್ಲ ಉಚಿತವಾಗಿ ಮಾಡ್ತೀವಲ್ಲ. ಹಾಗೆ ನಾವು ಪ್ರತಿಯೊಬ್ಬ ನಾಗರಿಕರು ಇಂಥ ಮನೋಭಾವನೆಗಳು, ಸೇವಾ ಮನೋಭಾವನೆ ಬರಬೇಕು ಅನ್ನೋದಕ್ಕೆ ಮಾಡ್ತಾರೆ. ಹಂಗಾಗಿ ಬರೀ ಸರ್ಕಾರವನ್ನು ನೆಚ್ಚಿಕೊಂಡಿರೋಕ್ಕಾಗಲ್ಲ, ನಮ್ಮ ಸ್ಕೇಲ್ ಅವ್ರ ಸೇವೆಯನ್ನು ಸಹಾಯ ಜನಗಳ ಬಗ್ಗೆ ಕಾಳಜಿ ತಗೊಂಡು ಈ ಕೆಲಸವನ್ನು ಮಾಡ್ಕೊಂಬರ್ತಾರೆ. ಇದರ ಬಗ್ಗೆ ಏನು ಹೇಳಿ ಸರ್ಕಾರದಿಂದ ಹೆಸರಿಗೋಸ್ಕರ ಅಥವಾ ರಾಜಕಾರಣಿಗಳು ಅಧಿಕಾರಿಗಳು ಅವರವರ ಹೆಸರಿಗೋಸ್ಕರ ಮಾಡ್ತಾರೆ, ಅವರ ಲಾಭಕ್ಕೋಸ್ಕರ ಮಾಡ್ತಾರೆ. ಜನರಿಂದ ದಿನಾರು ಉಪಯೋಗ ಕೊಟ್ಟರೆ ಅವರಿಂದ ನಮಗೇನು ಉಪಯೋಗ ಸಿಗುತ್ತೆ ಅಂತ ಹೇಳಿ ಬಯಸುವಂಥ ಇವತ್ತು ರಾಜಕಾರಣಿಗಳಿದ್ದಾರೆ. ಆದರೆ ಜಯ ಕರ್ನಾಟಕ ಸಂಘಟನೆ ಸಂಸ್ಥಾಪಕ ಸಣ್ಣ ಮುಖ್ಯಮಂತ್ರಿಯವರು ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಈ ನಾಡಿನ ಜನರಿಗೆ ಸೇವೆಯನ್ನು ಮಾಡಲಿಕ್ಕೋಸ್ಕರ ನಾನು ಸಂಘಟನೆ ಕಟ್ಟಿರುವಂಥದ್ದು. ಈ ಸಂಘಟನೆಯ ಮುಖೇನ ಈ ನಾಡಿನ ಜನರಿಗೆ, ಅದರಲ್ಲೂ ಆರೋಗ್ಯ ವಿಚಾರದಲ್ಲಿ ಇವತ್ತು ಬಡವರು ಮಧ್ಯಮವರ್ಗದ ಜನ ಇವತ್ತು ಏನಾದರೂ ಒಂದು ಆರೋಗ್ಯವನ್ನು ಒಂದು ತಪಾಸಣೆ ಮಾಡ್ಕೋಬೇಕಾದ್ರೆ, ಆರೋಗ್ಯ ಕಡೆ ಗಮನ ಕೊಡಬೇಕಂತಂದರೆ ಅವ್ರಿಗೆ ದುಡ್ಡಿನ ತೊಂದರೆ ಇರ್ಬೋದು ಅಥವಾ ಸರಿಯಾದ ಸಮಯ ಇಲ್ಲದೆ ಇರ್ಬೋದು ಹಾಸ್ಪಿಟಲ್ ಹೋಗಲಿಕ್ಕೆ. ಅದಕ್ಕೆ ಜಯ ಕನಕ ಸಂಘಟನೆ ಪ್ರತಿ ವಾರ ವಾರ್ಡ್ ಮಟ್ಟದಲ್ಲಿ ನಾವೇ ವಾರ್ಡ್ಗೆ ಹೋಗಿ ನಮ್ಮ ಆರೋಗ್ಯ ಘಟಕದ ಅಧ್ಯಕ್ಷರಾದಂಥ ಉಮಾವತಿ ಆರ್ ಚಂದ್ರಪ್ಪ ಅವರ ನೇತೃತ್ವದಲ್ಲಿ ಇವತ್ತು ಇಡೀ ಬೆಂಗಳೂರು ಜಿಲ್ಲೆಯಾದ್ಯಂತ ವಾರ್ಡ್ ಮಟ್ಟದಲ್ಲಿ ನೀವು ಶಿಬಿರವನ್ನು ಏರ್ಪಾಟು ಮಾಡಿ ಪ್ರತಿ ನೋಡಿಗೆ ನೋಡ್ತಿದ್ರೆ ನೀವು ಬೆಳಗ್ಗೆಯಿಂದ ಈ ಇವತ್ತೇನು ಜೆ ಪಿ ನಗರದ 198 ವಾರ್ಡಲ್ಲಿ ಇವತ್ತು ಬೆಳಗ್ಗೆ ಸುಮಾರು ಒಂದು 500-600 ಜನ ಯಾರು ತಪಾಸಣೆ ಮಾಡಿಸ್ಕೊಂಡಿದ್ದಾರೆ. ಇಷ್ಟು ಜನಕ್ಕೆ ಇವತ್ತು ಹಾಸ್ಪಿಟ್ಲಿಗೆ ಹೋಗಿ ಅವ್ರ ಸಮಯ ವೇಸ್ಟು, ಒಂದು ಕಡೆ ಹಣದ ತೊಂದರೆ, ಇವೆಲ್ಲವನ್ನು ಹೊರತುಪಡಿಸಿ ಜೆ ಕಡಕ ಸಂಘಟನೆ ಅವ್ರಿಗೆ ಉಚಿತವಾಗಿ ಈ ಆರೋಗ್ಯವನ್ನು ತಪಾಸಣೆ ಮಾಡ್ಕೊಳ್ಳಿಕ್ಕೆ, ಎಲ್ಲ ರೀತಿಯ ಚೆಕಪ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಂಡಿದ್ದೇವೆ. ಜನ ಭಾಳ ಪ್ರಶಂಸೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇನು ಇವತ್ತು ನೆನೆದಲ್ಲ, ಜೆ ಕಡಕ ಸಂಘಟನೆ ಅಣ್ಣ ಸಂಸ್ಥಾಪಕ ಅಧ್ಯಕ್ಷರು ಈ ಆರೋಗ್ಯದ ವಿಚಾರವಾಗಿ 1,00,000 ರೂಪಾಯಿ ಹಣವನ್ನು ಜನರಿಗಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಖರ್ಚು ಮಾಡಿದ್ದಾರೆ. ಮೆಗಾಲಯ ಕ್ಯಾಪ್ ನಾವು ಮಾಡಿದ್ದೀವಿ ಈ ರಾಜ್ಯದ ಸುಮಾರು 176 ತಾಲೂಕು 30 ಜಿಲ್ಲೆಯಲ್ಲೂ ಸಹ ಈ ಶಿಬಿರವನ್ನು ಏರ್ಪಾಟು ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ಇವತ್ತು ಬೆಂಗಳೂರಿನಲ್ಲಿ ಪ್ರತಿ ವಾರ್ಡ್ ಮಟ್ಟದಲ್ಲಿ ನಾವು ಮಾಡ್ತಾ ಇದ್ದೇವೆ, ಇನ್ನೂ ಮುಂದುವರಿಸ್ತೇವೆ. ಏಕೆಂದರೆ ನಾವು ಯಾವುದೇ ರಾಜಕೀಯದ ರಾಜಕಾರಣಿಗಳ ಹತ್ರ ನಾವು ಯಾವುದೇ ಅಧಿಕಾರವನ್ನು ಬಯಸಲ್ಲ, ಯಾವುದೇ ಹೆಸರನ್ನ ಬಯಸಲ್ಲ. ಜಯ ಕರ್ನಾಟಕ ಜನರಿಗೆ, ಜನರಿಗೋಸ್ಕರ ಸದಾ ಸಿದ್ಧರಿದ್ದೇವೆ. ಈ ಜನಕ್ಕೆ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಬಯಸ್ತೇನೆ, ಜಯ ಕನಕ ಸಂಘಟನೆ ನೀವೆಲ್ಲ ಸದಸ್ಯರಾಗಿ ನೀವೆಲ್ಲರೂ ಸಂಘಟನೆಗೆ ಬನ್ನಿ. ಇವತ್ತು ನಾವು ಜನರ ಪರವಾಗಿ ಈ ಸಂಘಟನೆಯನ್ನು ಕಟ್ಟಿರೋದು, ಜನರಿಗೆ ಅನುಕೂಲ ಆಗುವಂಥ ಸಂಘಟನೆ ಕಟ್ಟಿರೋದು ಸಂಸ್ಥಾಪಕ ಮುತ್ತಪ್ಪಯ್ಯರು ಯಾವಾಗಲೂ ಹೇಳ್ತಾ ಇರ್ತಾರೆ. ಅದೇ ರೀತಿ ನಾವು ಇವತ್ತು ಮಾಡ್ತಾ ಇದ್ದೇವೆ. ಇದು ಜನರಿಗಾಗಿ, ಜನರಿಗೋಸ್ಕರ ಈ ಸಂಘಟನೆ ಅಂತ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ಜನರ ಬಗ್ಗೆ ತುಂಬ ಕಾಳಜಿ ತಗೊಂಡು ಸುಮಾರು ವಾರ ವಾರದಲ್ಲೂ ಪ್ರತಿ ಒಂದು ಏರಿಯಾದಲ್ಲೂ ಮಾಡ್ತಾ ಇದ್ರ ಬಗ್ಗೆ ಏನೇ ನಮಗೆ ಸಂಸ್ಥಾಪಕ ಅಧ್ಯಕ್ಷರಾದ ಮುತ್ತಪ್ಪರೈ ಅಣ್ಣನವರು ಆದೇಶ ಏನು ನೀಡಿದ್ದಾರೆ ಅಂದರೆ, ನಮ್ಮ ಸಂಘಟನೆ ಮುಖಾಂತರ ಈ ರಾಜ್ಯದ ಜನತೆಗೆ ಒಂದು ವಿಶೇಷವಾಗಿ ಕೊಡುಗೆ ಕೊಡಬೇಕು. ಅದು ಏನು ಅಂದರೆ ಆರೋಗ್ಯ, ಆರೋಗ್ಯನೇ ಭಾಗ್ಯ ಅಂತಾರಲ್ಲ, ಆರೋಗ್ಯ ನನ್ನ ಮುಖ್ಯ. ನಮ್ಮ ಸಂಘಟನೆ ಮುಖಾಂತರ ಪ್ರತಿಯೊಬ್ಬರಿಗೂ ಆರೋಗ್ಯದ ವಿಷಯಗಳಿಗಾಗಿ ಅವೇರ್ನೆಸ್ ಕೊಡಬೇಕು, ಅವರಿಗೆ ಆರೋಗ್ಯ ಚೆನ್ನಾಗಿರಬೇಕು ಅಂತ ಅವ್ರ ಉದ್ದೇಶ ಏನಿದೆ ಅದನ್ನು ಪಾಲಿಸೋದಕ್ಕೆ ನಾವಿಲ್ಲಿ ಆರೋಗ್ಯದ ಘಟಕದ ವತಿಯಿಂದ ನಾವು ಒಂದು ಕೆಲಸ ಕಾರ್ಯವನ್ನು ಮಾಡ್ತಾ ಅಣ್ಣ ಮುತ್ತಪ್ಪರೈ ಅಣ್ಣನವರು ಹೇಳಿರೋದು ಇಷ್ಟೇ, ಪ್ರತಿಯೊಬ್ಬರಿಗೂ ಆರೋಗ್ಯ ಚೆನ್ನಾಗಿರಬೇಕು, ಸಂಘಟನೆ ಮುಖಾಂತರ ಬಡವರಿಗೆ ಯಾವುದು
ಆರೋಗ್ಯ ವಿಚಾರವಾಗಿ ಯಾರು ಏನು ಸೇವೆ ಪಡ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಸೇವೆನ ಅವ್ರಿಗೆ ದುಡ್ಕೊಡ್ಬೇಕು ಥರ ಹಲವಾರು ಗುರಿ ಇಟ್ಕೊಂಡಿದ್ದಾರೆ. ಈ ಒಂದು ವಿಚಾರವಾಗಿ ನಮ್ಮ ಘಟಕದ ಉಮಾವತಿ ಆರ್ ಚಂದ್ರಪುರ ಅವರು ಇರ್ಬೋದು, ರಮೇಶ್ ಅವರು ಇರ್ಬೋದು, ನಮ್ಮ ರಾಜ್ಯಾಧ್ಯಕ್ಷರಾದ ಚಂದ್ರಪ್ಪನ ಅವರು ಕೂಡ ಹಾಗೂ ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಜಗದೀಶ್ ಅವರು ಕೂಡ ತುಂಬ ಶ್ರಮ ವಹಿಸ್ತಾ ಇದ್ದೀವಿ. ಅದೇ ರೀತಿ ಪ್ರತಿಯೊಂದು ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿನ ಕ್ಷೇತ್ರ ಅಧ್ಯಕ್ಷರುಗಳು ಅವರು ತುಂಬಾ ಸಪೋರ್ಟ್ ಮಾಡ್ತಾ ಅಲ್ಲಿನ ಒಂದು ಸ್ಥಳೀಯ ಜನರು ಎಲ್ಲಿ ಅವಶ್ಯಕತೆ ಇದೆ ಅನ್ನೋದನ್ನ ಗುರುತಿಸಿ ಅಲ್ಲಿ ಒಂದು ಈ ಒಂದು ಕ್ಯಾಂಪ್ಗಳನ್ನ ಆಯೋಜಿಸಿ ಅವರು ತುಂಬ ಸಹಕಾರ ನೀಡ್ತಾ ಇದ್ದಾರೆ. ಆ ಅರ್ಥವಾಗಿ ಈ ದಿನ ಇಲ್ಲಿ ಜಯನಗರ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಾಗ ಇಲ್ಲಿನ ಕ್ಷೇತ್ರ ಅಧ್ಯಕ್ಷರಾದ ರಾಜುರವರು ಕೂಡ ಒಂದು ಸ್ಥಳನ ಆಯ್ಕೆ ಮಾಡಿ ಇಲ್ಲಿ ತುಂಬ ಬಡವರಿದ್ದಾರೆ, ಅವಶ್ಯಕತೆ ಇದೆ ಆರೋಗ್ಯದ ವಿಚಾರವಾಗಿ, ಈ ಥರ ಒಂದು ಸ್ಥಳನ ಆಯ್ಕೆ ಮಾಡಿ ಒಂದು ಅಚ್ಚುಕಟ್ಟಾಗಿ ಒಂದು ಜಂತ್ ಕ್ಯಾಂಪ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.